ಹಾಯ್ ಹಲೋ ಗಾಯ್ಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವತ್ತಿನ ದಿನ ಏನು ಸ್ಪೆಷಲ್ ಅಂದರೆ ಗೌರಿ ಗಣೇಶ ಹಬ್ಬ ಇದೆ. ಅದಕ್ಕೆ ನಾನು ಇವತ್ತು ನೀರು ಹಾಕಿ ಕ್ಲೀನ್ ಮಾಡ್ತಾಯಿದ್ದೀನಿ ಮನೆ ಮುಂದೆ, ನೋಡ್ತಾ ಇರ್ಬೋದು ನೀವು. ರಂಗೋಲಿ ಹಾಕ್ತಾಯಿದ್ದೀನಿ ಮನೆ ಮುಂದೆ. ಅಫ್ಕೋರ್ಸ್ ಎಲ್ಲ ಹಬ್ಬ ಅಂತ ಬಂದಮೇಲೆ ಎಲ್ಲ ಲೇಡೀಸ್ ಮಾಡುವಂಥದ್ದು ಫಸ್ಟ್ ಕೆಲಸ ಬಂದು ರಂಗೋಲಿ ಹಾಕೋದು ಮನೆ ಮುಂದೆ. ಸೊ ನಾನು ಇವಾಗ ಅದನ್ನೇ ಮಾಡ್ತಾಯಿದ್ದೀನಿ. ಸೊ ಫ್ರೆಂಡ್ಸ್, ಇವಾಗ ಬಾರ್ಡರ್ ಲೈನ್ ಹಾಕಿದಾದಮೇಲೆ ರಂಗೋಲಿ ಹಾಕ್ತಾಯಿದ್ದೀನಿ. ನಾನು ದೊಡ್ಡದೇನು ಹಾಕ್ತಾಯಿಲ್ಲ, ಸಿಂಪಲ್ಲಾಗಿ ಚಿಕ್ಕದಾಗಿ ರಂಗೋಲಿ ಹಾಕ್ತಾಯಿದ್ದೀನಿ. ನಾನು ಹಾಕ್ತಾ ಇರೋ ಡಿಸೈನ್ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋ ಒಂದು ಲೈಕ್ ಮಾಡಿ. ಸೊ ಫ್ರೆಂಡ್ಸ್, ಇವಾಗ ರಂಗೋಲಿ ಎಲ್ಲ ಹಾಕಿದ್ಮೇಲೆ ಅದಕ್ಕೆ ಕಲರ್ ಹಾಕಿದ್ರೇ ಅಲ್ವಾ ಲುಕ್ ಬರೋದು. ಸೊ ನಾನೀಗ ಕಲರ್ ಯೂಸ್ ಮಾಡ್ತಾಯಿದ್ದೀನಿ. ನಾನೀಗ ಗ್ರೀನು ಪಿಂಕು ಕಲರ್ ಹಾಕಿದ್ದೀನಿ. ಇದಾದಮೇಲೆ ಡಾರ್ಕ್ ಪಿಂಕು. ನಾನು ಮೊದಲು ಯೂಸ್ ಮಾಡಿರೋದು ಡಾರ್ಕ್ ಪಿಂಕು, ಈಗ ಲೈಟ್ ಪಿಂಕ್ ಹಾಕ್ತಾಯಿದ್ದೀನಿ. ಅದು ಸೆಂಟ್ರಲ್ಲಿ ಆರೆಂಜು. ಅದಾದಮೇಲೆ ಯೆಲ್ಲೋ ಕಲರ್. ಒಂದು ರಂಗೋಲಿ ಅಂತ ಬಂದಮೇಲೆ ಅದಕ್ಕೆ ಡಿಫ್ರೆಂಟ್ ಕಲರ್ಸ್ ಇದ್ರೇ ಅಲ್ವಾ ಲುಕ್ ಬರೋದು. ಸೊ ನಾನೀಗೆಲ್ಲ ಇದಕ್ಕೆ ಡಿಫ್ರೆಂಟ್ ಕಲರ್ಸ್ ಎಲ್ಲ ಯೂಸ್ ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟ್ ಇವಾಗ ಆರೆಂಜ್ ಯೂಸ್ ಮಾಡ್ತಾಯಿದ್ದೀನಿ. ಈಗ ಸೊ ಫ್ರೆಂಡ್ಸ್, ಇವಾಗ ಫೈನಲ್ ಆಗಿ ರಂಗೋಲಿ ರೆಡಿ ಆಯಿತು. ನಾನು ಹಾಕಿರೋದು ಹೇಗಿದೆ ಡಿಸೈನ್ ಅಂತ ಪ್ಲೀಸ್ ತಿಳಿಸಿ. ಸೊ ಫ್ರೆಂಡ್ಸ್, ಹಬ್ಬ ಅಂತ ಬಂದಮೇಲೆ ರಂಗೋಲಿ ಎಲ್ಲ ಹಾಕೋದು ಎಷ್ಟು ಮುಖ್ಯ ಆಗಿರುತ್ತೋ ಹೊಸ್ತಿಲಿಗೆ ಅದೇ ಥರ ಅರಶಿನ ಕುಂಕುಮ ಇಟ್ಟು ಹೂ ಹಾಕಿ ಇಡೋದು ಕೂಡ ಅಷ್ಟೇ ಮುಖ್ಯ ಆಗಿರುತ್ತೆ. ಸೊ ನಾನು ಇವಾಗ ಅದನ್ನೇ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಸೊ ಫ್ರೆಂಡ್ಸ್, ನಾನೆಲ್ಲ ಅದನ್ನು ಮುಗಿಸ್ಕೊಂಡು ರಂಗೋಲಿ ಎಲ್ಲ ಹಾಕಿ ಬಾಗಿಲಿಗೆಲ್ಲ ಅರಶಿನ ಕುಂಕುಮ ಇಟ್ಟು, ಸೊ ನಾನು ಇವಾಗ ನೆಕ್ಸ್ಟು ಡೈರೆಕ್ಟಾಗಿ ಎಂಟ್ರಿ ಕೊಟ್ಟಿದ್ದು ಕಿಚನ್ಗೆ. ಈಗ ನೋಡ್ತಾ ಇರ್ಬೋದು ನೀವು ಮಶ್ರೂಮ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಅದೆಲ್ಲ ರೆಡಿ ಆಗಿದೆ ಆಲ್ಮೋಸ್ಟ್. ಇವಾಗ ರೈಸ್ ಹಾಕಬೇಕು. ಸೊ ನಾನು ನೀರೆಲ್ಲ ಹಾಕಿ ಕುದಿ ಬಂದಮೇಲೆ ಲಾಸ್ಟಲ್ಲಿ ರೈಸ್ ಹಾಕೋದು, ಅವಾಗೆಲ್ಲ ಪರ್ಫೆಕ್ಟಾಗಿ ಆಗಿರುತ್ತೆ. ಸೊ ನೋಡ್ತಾ ಇರ್ಬೋದು ನೀವು ಲೈಟಾಗಿ ಕುದಿ ಬರ್ತಾಯಿದೆ. ಇವಾಗ ಇದಕ್ಕೆ ರೈಸ್ ಹಾಕಿ ನಾನು ಕ್ಲೋಸ್ ಮಾಡಿ ಎರಡು ವಿಷಲ್ ಕೂಗಿಸ್ಕೊತೀನಿ. ಸೊ ಫ್ರೆಂಡ್ಸ್, ಇದಾದಮೇಲೆ ನಾನು ನೆಕ್ಸ್ಟ್ ಮಾಡಿರೋದು ಸ್ವೀಟ್ ಕಡುಬು. ಗಣೇಶ ಹಬ್ಬಕ್ಕೆ ಕಂಪಲ್ಸರಿ ಈ ರೆಸಿಪಿ ಮಾಡೇ ಮಾಡ್ತಾರೆ. ಸೊ ನಾನು ಅದನ್ನೇ ಮಾಡಿದ್ದೀನಿ. ಇದೆಲ್ಲ ಮಾಡಿ ಆಗಿದೆ, ಈ ರೀತಿ ಇದೆ ಇವಾಗ ಫೈನಲಾಗಿ. ಸೊ ಗೈಸ್, ಇವಾಗ ಎಲ್ಲ ಮುಗಿದ್ಮೇಲೆ ಇವಾಗ ನಮ್ಮನೆ ಪುಟ್ಟ ಗೌರಿ ಮತ್ತು ಪುಟ್ಟ ಗಣೇಶ ರೆಡಿಯಾಗಿದ್ದಾರೆ. ಏನಕ್ಕಪ್ಪ ರೆಡಿಯಾಗಿದ್ದಾರೆ ಅಂತಂದರೆ ಹೇಳ್ತೀನಿ ನಾನು. ಸೊ ನೋಡ್ತಾ ಇರ್ಬೋದು ನೀವು ರೆಡಿಯಾಗಿ ನಿಂತಿದ್ದಾರೆ ಈಗ. ಸೊ ಫ್ರೆಂಡ್ಸ್, ನಾವು ಇವಾಗ ಹೊರಟಿರೋದು ಮಮ್ಮಿ ಮನೆಗೆ ಅಂತ ಹೋಗ್ತಾಯಿದ್ದೀವಿ. ಆನ್ ದ ವೇ ಹೋಗ್ಬೇಕಾದ್ರೆ ಮಳೆ ಬಂತು. ಅರೌಂಡ್ 4 o'clock ಆಗಿತ್ತಲ್ವ, 4:30 ಆಗಿತ್ತು, ಮಳೆ ಸ್ಟಾರ್ಟ್ ಆಯಿತು. ಸೊ ಹೋಗ್ತಾ ಇದ್ದೀವಿ ಇವಾಗ. ಈ ಹಬ್ಬಕ್ಕೆ ಅಂದಮೇಲೆ ತವ್ರ ಮನೆಗೆ ಹೋಗೋದು ಬರೋದು ಇದ್ದೇ ಇರುತ್ತೆ, ಕಂಪಲ್ಸರಿ. ಸೊ ನಾವು ಅದೇ ಪ್ರಕಾರ ಹೋಗ್ತಾ ಇದ್ದೀವಿ ಇವಾಗ. ಸೊ ಫ್ರೆಂಡ್ಸ್, ನಾವೇ ಫೈನಲಿ ಬಂದು ಮಮ್ಮಿ ಮನೆ ರೀಚ್ ಆಗಿದ್ದೀವಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ ನನಗೆ ಬಾಗಿನ ಕೊಡೋದಕ್ಕೆ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಅರಶಿನ ಕುಂಕುಮ, ಸೀರೆ, ತೆಂಗಿನಕಾಯಿ ಮತ್ತು ಏನೆಲ್ಲ ಕೊಡ್ತಾರಲ್ಲ ಅದನ್ನೆಲ್ಲ ರೆಡಿ ಮಾಡ್ತಾಯಿದ್ದಾರೆ ಈಗ. ಸೊ ಅದನ್ನ ನಾನು ಹಾಗೆ ಕ್ಯಾಪ್ಚರ್ ಮಾಡಿದೆ. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು ಪಾಪು ಆಟಾಡ್ತಾಯಿದ್ದಾನೆ ಮೊಬೈಲಲ್ಲಿ. ನಾನು ಸುಮ್ಮನೆ ಹಾಗೆ ಒಂದು ರೌಂಡ್ ವಿಡಿಯೋನ ಕ್ಯಾಪ್ಚರ್ ಮಾಡಿದೆ.
ಇಲ್ಲಿ ಕಾಣಿಸ್ತಾ ಇರೋದು ಡೈನಿಂಗ್ ಹಾಲು, ಮತ್ತು ಇದು ದೇವ್ರ ಮನೆ. ಫ್ರೆಂಡ್ಸ್, ನಿಮಗೆ ಬೇಕು ಅಂತಂದರೆ ನಮ್ಮ ಮಮ್ಮಿ ಮನೆ ಹೋಮ್ ಟೂರ್ ಬೇಕು ಅಂದರೆ ನೀವು ಕಮೆಂಟ್ಸಲ್ಲಿ ತಿಳಿಸಿ, ನಾನು ಅದನ್ನ ಕಂಪಲ್ಸರಿ ನಾನು ವೀಡಿಯೋ ಮಾಡಿ ನಿಮ್ಗೆ ತೋರಿಸ್ತೀನಿ. ಸೊ ಕಮೆಂಟ್ಸ್ ಮಾಡೋದನ್ನು ಮಾತ್ರ ಮರಿಬೇಡಿ. ಫ್ರೆಂಡ್ಸ್, ನಾನು ಇವಾಗ ಮಮ್ಮಿ ಮನೆಯಿಂದ ಬಂದೆ. ಬಂದು ಏನು ಮಾಡ್ತಾ ಇದ್ದೀನಿ ಅಂತ ನೋಡಿ. ಏನು ಮಾಡ್ತಾ ಇದೀಯಾ? ಬಜ್ಜಿ ಮಾಡ್ತಾ ಇದ್ದೀನಿ. ಓ, ಮಳೆ ಬೇರೆ ಬರ್ತಾ ಇದೆ. ಇಲ್ಲಿ ಎರಡು ಥರ ಬಜ್ಜಿ ಮಾಡ್ತಾ ಇದ್ದೀನಿ, ಒಂದು ಚಿಲ್ಲಿ ಅಂದರೆ ಮೆಣಸಿನ್ಕಾಯಿ, ಇನ್ನೊಂದು ಕ್ಯಾಪ್ಸಿಕಮ್. ಫ್ರೆಂಡ್ಸ್, ನಾನು ಇವಾಗ ಏನಕ್ಕಿದ್ದೆಲ್ಲ ಪೂಜೆ ಸಾಮಾನು ರೆಡಿ ಮಾಡಿದ್ದೀನಿ ಅಂದ್ರೆ, ಇವಾಗ ಗಣೇಶ ಎತ್ಕೊಂಡು ಮೆರವಣಿಗೆ ಬರ್ತಾ ಇದ್ದಾರೆ ಗಣೇಶ ಮತ್ತು ನಮ್ಮೂರು ದೇವ್ರ ಬಸವಣ್ಣ. ಸೊ ಪೂಜೆಗೆ ಕೊಡೋದಕ್ಕೆ ಅಂತ ನಾನೆಲ್ಲ ರೆಡಿ ಮಾಡಿಟ್ಟಿದ್ದೀನಿ ಪೂಜೆ ಸಾಮಾನು. ಇಲ್ಲಿ ಎರಡು ದೇವ್ರು ಬರೋದ್ರಿಂದ ನಾನು ಎರಡು ತೆಂಗಿನಕಾಯಿ, ಎರಡಕ್ಕೆ ಬಾಳೆಹಣ್ಣು, ಹೂವು, ಕಡ್ಡಿ ಮತ್ತು ಕರ್ಪೂರ ರೆಡಿ ಮಾಡಿದ್ದೀನಿ. ಓಕೆ ಫ್ರೆಂಡ್ಸ್, ಇವಾಗ ಇದು ರೆಡಿಯಾಗಿದೆ, ಪೂಜೆಗೆ ತೊಗೊಂಡೋಗಿ ಈಗ ಕೊಡೋಣ.